ಇದು ಮೇ 19ರಂದು ಆದಂತಹ ಡೀಲ್ 18ಕ್ಕೆ ಅಜಂ ಪಾಷಾ ಡಿಸಿ ಅವರನ್ನ ಆಗಿನ ಡಿಸಿ ಮಂಜುನಾಥ್ ಅವರನ್ನ ಭೇಟಿ ಆಗ್ತಾರೆ ಆಗ ಉಪತಹಶೀಲ್ದಾರ್ ಅವರನ್ನ ಭೇಟಿಯಾಗಿ ಅಂತ ಹೇಳಿದಾಗ ಉಪತಹಶೀಲ್ದಾರ್ ಅವರನ್ನ ಭೇಟಿಯಾದಾಗ ನಡೆದಂತಹ ಡೀಲ್ ಅದು ಇನ್ನು ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಗೂ ಭ್ರಷ್ಟಾಚಾರಕ್ಕೂ ಕೂಡ ಬಿಡದ ನಂಟು ಬೆಂಗಳೂರು ಡಿಸಿ ಆಗಿ ಬಂದ ಬಹುತೇಕರ ಮೇಲೆ ಬರೀ ಭ್ರಷ್ಟಾಚಾರದ ಆರೋಪ ಇದೆ बेंगलुरु जिलाधिकारी कचेरी भ्रष्टाचार बिड़द नंटु बेंगलुरु डीसी आगि बंद बहुतेकर मेले बरी भ्रष्टाचार आरोप बेंगलुरु डीसी आगिद्द हलवरु जैलु सेरिद्दारे ओंदिल्लोंदु प्रकरणदल्लि सिलुकिकोळ्ळुव बेंगलुरु जिलाधिकारी बेंगलुरु डीसी आगि बहुतेकरु इंतह भ्रष्टाचारदल्ले इद्दंतद्दु भ्रष्टाचार आरोप अवर मेले हलवर जैल पालादु ओंदिल्लोंदु प्रकरणदल्लि सिलुकिकोळ्ळुवंत बेंगळूरु जिल्लाधिकारिगळु प्रकरणदल्लि सिलुकि जीववन्ने कळेदुकोंड केल जिल्लाधिकारिगळु नाल्वरु कळंकित अधिकारिगळ डीटेल्स अन्न एशियानेट सुवर्ण न्यूज तम्म मुंदे इड्ता इदे हागाद्रे आ नाल्वरु यारु अंत नोड्ता होगोदाद्रे कळंकित जिल्लाधिकारिगळु बेंगळूरु माजी जिल्लाधिकारी विजय शंकर अवरु नेणिगेने शरणागिबिट्रु बेंगळूरु डीसी आगिद्दागले 1.5 कोटि रूपाय लंच पडेदंतह आरोप अवर मेलिरुत्ते एसी आगिद्द एलसी नागराज नीडिदंतह हेळिके मेलेने एसआईटी अवरन्न अरेस्ट माडुत्ते प्रकरण सीबीआई गे वर्गावणे आद नंतर आत्महत्ये माड्कोळ्तारे विजय शंकर इन्नु मत्तोर्व अधिकारी बेंगलुरु ग्रामांतर जिलाधिकारी अय्यप्पा ग्रामांतर जिलाधिकारी आगिद्दु अवरु कूड अरेस्ट आगतारे अक्रम आस्ति विचारदल्लि लोकायुक्त पोलीसरिंद 32 एकरे सरकारी भू दाखले तिद्दिदंतह आरोप अय्यप्पा अवर मेलित्तु अक्रम आस्ति विचारदल्लि लोकायुक्त पोलीसरे अवरन्न अरेस्ट माड्तारे बेंगळूरु ग्रामांतर जिल्लाधिकारी आगिद्दंतह अय्यप्पा इन्नु मूरनेय कळंकित जिल्लाधिकारी यारु अंत नोड्ता होगोदाद्रे रामांजनेय बेंगळूरु विशेष जिल्लाधिकारी आगिद्द रामांजनेय कूड अरेस्ट अक्रम आस्ति गळिके आरोपदल्लि लोकायुक्तदल्लि केस दाखलागित्तु लोकायुक्त पोलीसरिंद अरेस्ट आगिद्द रामांजनेय लोकायुक्त पोलीसरिंद अरेस्ट आगतारे कट्टा सुब्रह्मण्य नायडू केस नल्ली दाखलेयन्न तिद्दिद आरोप रामांजनेय अवर मेलेत्तु इन्नु नाल्कनेय कळंकित जिल्लाधिकारी जे मंजुनाथ जिलाधिकारी कचेरी अधिकारी लंच पड़ेद आरोप जे मंजुनाथ अरेस्ट आगे आरोप के सूक्त उत्तर हिन्ले एसीबी मंजुनाथ अरेस्ट माजी जिलाधिकारी भागी बगे साक्षी कले हाकि तनिखेन मुंदुवरिसिरुव एसीबी जे मंजुनाथ जिलाधिकारी कचेरी अधिकारी लंच पड़ेद आरोप अरेस्ट आगे आरोप के सूक्त उत्तर हिन्ले एसीबी मंजुनाथ अरेस्ट आगते माजी जिलाधिकारी भाग्य बगे साक्षिया कले हाकि तनिखेन मुंदुवरिसिद्दारे एसीबी अधिकारी अदक्के हेळिद्दु बेंगळूरु जिलाधिकारी कचेरिगू हागू भ्रष्टाचारक्कू ओंदु रीति बिडद नंटु बेंगळूरु डीसी आगि ಬಂದಂತಹ ಬಹುತೇಕರು ಬರೀ ಭ್ರಷ್ಟಾಚಾರ ಆರೋಪವನ್ನು ಎದುರಿಸಿದ್ದಾರೆ ಅನೇಕರು ಜೈಲುಪಾಲಾದರೆ ಇನ್ನೂ ಕೆಲವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಈ ಬಗ್ಗೆ ಮಾತಾಡೋಣ ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದಂತಹ ರವಿ ಕೃಷ್ಣ ರೆಡ್ಡಿ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ನಮಸ್ಕಾರ ರವಿ ಕೃಷ್ಣ ರೆಡ್ಡಿ ಅವರೇ ನಮಸ್ಕಾರ ತಮ್ಮ ಜೊತೆ ನಾನು ಮಾತನಾಡ್ತೀನಿ ಈಗ ಒಂದು ಚಿಕ್ಕ ಬ್ರೇಕ್ ಬ್ರೇಕ್ನ ನಂತರ ಮಾತುಕತೆ ಮುಂದುವರಿಯುತ್ತೆ
ರವಿಕೃಷ್ಣ ರೆಡ್ಡಿ ಅವರೇ ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಗೂ ಮತ್ತೆ ಭ್ರಷ್ಟಾಚಾರಕ್ಕೂ ಈಗಾಗಲೇ ಹೇಳಿದ ಹಾಗೆ ಒಂದು ರೀತಿ ಬಿಡಿಸಲಾರದನಂಟು ಅವಿನಾಭಾವ ಸಂಬಂಧ ಬೆಂಗಳೂರು ಡಿಸಿ ಆಗಿ ಬಂದಂತ ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ ಬಹುತೇಕರು ಬಹುತೇಕರ ಮೇಲೆ ಬರೀ ಭ್ರಷ್ಟಾಚಾರದ ಆರೋಪ ಇದೆ ಅದರಲ್ಲಿ ಅನೇಕರು ಜೈಲ್ಪಾಲಾಗಿದ್ದಾರೆ ಅದರಲ್ಲಿ ಒಬ್ಬ ವಿಜಯ ಶಂಕರ್ ಎಸ್ಐಟಿ ಇಂದ ಪ್ರಕರಣ ಸಿಬಿಐ ಗೆ ವರ್ಗ ಆಯಿತು ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು ಸೋ ಅಷ್ಟೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆಯಾ ನೋಡಿ ಇದಕ್ಕೆ ಎರಡು ಪ್ರಮುಖ ಕಾರಣಗಳಿದೆ ಒಂದು ಇಡೀ ರಾಜ್ಯದಲ್ಲಿ ಅತ್ಯಂತ ಶ್ರೀಮಂತವಾದ ಕಂದಾಯ ಜಿಲ್ಲೆ ಅಂದ್ರೆ ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ಉತ್ತರ ಬೆಂಗಳೂರು ದಕ್ಷಿಣ ಬೆಂಗಳೂರು ಉತ್ತರ ಅಪರ ಮತ್ತು ಬೆಂಗಳೂರು ಪೂರ್ವ ಆನೇಕಲ್ ಈ ಐದು ತಾಲೂಕುಗಳು ವಿಶೇಷವಾಗಿ ಬೆಂಗಳೂರು ಸುತ್ತಮುತ್ತಲ ಇರುವಂತಹ ಗ್ರಾಮೀಣ ಪ್ರದೇಶಗಳು ರಿಯಲ್ ಎಸ್ಟೇಟ್ ವಿಚಾರಕ್ಕೆ ತುಂಬಾ ಶ್ರೀಮಂತವಾದಂತಹ ಜಾಗಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೋಟ್ಯಾಂತರ ಒಂದು ಎಕರೆ ಒಂದು ಕೋಟಿಯಿಂದ ಹಿಡಿದು 10 ಕೋಟಿ 50 ಕೋಟಿ ತನಕವೂ ಬೆಲೆ ಬಾಳುವಂತಹ ಜಾಗಗಳು ಇರುವಂತಹ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ ಇಲ್ಲಿ ನಗರ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಬರುವಂತವ್ರು ಎಂತವ್ರು ಅಂತ ನೀವು ನೋಡಿದ್ರೆ ಯಾರು ಡೈರೆಕ್ಟ್ ಐಎಎಸ್ ಆಫೀಸರ್ ಗಳು ಬರೋದಿಲ್ಲ ಇಲ್ಲಿ ಈಗ ಮನೀಶ್ ಮೌದ್ಗಿಲ್ ತರದವರು ಹರ್ಷಗುಪ್ತಾ ತರದವರು ಡಿ ಕೆ ರವಿ ತರದವರು ಅಥವಾ ಇತ್ತೀಚೆಗೆ ಯಾವ್ದೋ ಒಂದು 4-5 ವರ್ಷಗಳ ಹಿಂದೆ ಡೈರೆಕ್ಟ್ ಆಗಿ ಐಎಎಸ್ ಆದಂತವ್ರು ಬರೋದಿಲ್ಲ ಬಹುತೇಕರು ಬರೋದು ಕೆಎಎಸ್ ಪ್ರಮೋಟಿಗಳೇ ಇನ್ನೇನು ಶಂಕರ್ ಅಂತ ಇದ್ರು ಅವರು ರಿಟೈರ್ಡ್ ಆಗಿದ್ದೆ ಬೆಂಗಳೂರು ನಗರ ಜಿಲ್ಲೆಯ ಏನು ಜಿಲ್ಲಾಧಿಕಾರಿಯಾಗಿ ಅದೇ ರೀತಿಯಲ್ಲಿ ವಿಜಯ ಶಂಕರ್ ಅವರ ಅಂತಿಮ ದಿನಗಳಲ್ಲಿ ಯಾಕೆಂದ್ರೆ ಇವರು ಕೆಎಎಸ್ ತಹಸೀಲ್ದಾರ್ ಆಗಿದ್ದಾಗಿಂದ ಎಸಿ ಆದಾಗಿನಿಂದ ಅಕ್ರಮಗಳನ್ನ ಕಂದಾಯ ಇಲಾಖೆಯಲ್ಲಿ ಬೇರೆ ಬೇರೆ ರೀತಿಯ ಅಕ್ರಮಗಳನ್ನ ಮಾಡೋದನ್ನ ಕಲಿತಿರುವಂತವ್ರು ಪಳಗಿರುವಂತವ್ರು ಮತ್ತು ಕರ್ನಾಟಕದ ರಾಜಕಾರಣಿಗಳಿಗೆ ಜಾತಿ ಕಾರಣಕ್ಕಾಗಿನೋ ಬೇರೆ ಬೇರೆ ಸಂಬಂಧಗಳ ಕಾರಣಕ್ಕಾಗಿನೂ ಹತ್ತಿರದಲ್ಲಿರುವಂತವ್ರು ನೀವು ನೋಡಿದ್ರೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಆಗೋರು ಯಾರು ಅಂದ್ರೆ ಇಲ್ಲ ಬೆಂಗಳೂರು ಸಾರಿ ಕರ್ನಾಟಕದ ಮುಖ್ಯಮಂತ್ರಿಯ ಅಥವಾ ಬೆಂಗಳೂರು ನಗರ ಉಸ್ತುವಾರಿ ಯಾವ ಮಂತ್ರಿ ಇರ್ತಾನೋ ಆತನ ಕುಲಬಾಂಧವರೇ ಆಗಿರ್ತಾರೆ ಅವ್ರಿಗೆ ತುಂಬಾ ಆಪ್ತರಾದವರೇ ಆಗಿರ್ತಾರೆ ಮತ್ತು ಇವರು ಆಡಳಿತಾರೂಢ ಪಕ್ಷ ಯಾವ ಪಕ್ಷ ಈ ಪಕ್ಷ ಅಂತಿಲ್ಲ ಆವತ್ತಿಗಾವತ್ತಿಗೆ ಆಡಳಿತಾರೂಢ ಪಕ್ಷದ ಬೆಂಗಳೂರು ಸುತ್ತಮುತ್ತಲ ಇರುವಂತಹ ಎಂಎಲ್ಎಗಳ ಚೇಲಾಗಳು ಬಾಯಿ ಬಡಕು ಆಗಿರ್ತಾರೆ ಹಾಗಾಗಿನೇ ಇವರಿಗೆ ಯಾರು ಏನೂ ಮಾಡೋದಿಕ್ಕಾಗೋದಿಲ್ಲ ಅಂತ ನೀವಾಗ್ಲೇ ಹೇಳಿದ್ರಿ ಒಂದು 10-11 ವರ್ಷಗಳ ಹಿಂದೆ ಮಧುಕರ್ ಶೆಟ್ಟಿ ಅವರು ಲೋಕಾಯುಕ್ತರಾಗಿದ್ದಾಗ ನಮ್ಮ ಊರಿನವರೇ ನಮ್ಮ ಆಪ್ತರೇ ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಬೆಂಗಳೂರಿನ ಸ್ಪೆಷಲ್ ಡಿಸಿ ಆಗಿದ್ದಂತಹ ರಾಮಾಂಜನೇಯಲು ಅರೆಸ್ಟ್ ಆಗಿದ್ದು ಆತ ಈ ಹೊತ್ತು ಸುಮಾರು 1000 ಕೋಟಿ ಕೆಲವೊಂದು ಮೂಲಗಳ ಪ್ರಕಾರ 10,000 ಕೋಟಿಗೆ ಆತನ ಆಸ್ತಿ ಇದೆ ಅಂತ ಹೇಳ್ತಾರೆ 2 ಎಕರೆ 3 ಎಕರೆನಲ್ಲಿ ಒಂದೊಂದು ಚೌಲ್ಟ್ರಿ ಇದೆಯಂತೆ ಆತನದು ಇಲ್ಲಿಯ ತನಕ ಆತ ಲಂಚ ತೆಗೆದುಕೊಳ್ತಿರುವಾಗ ಅರೆಸ್ಟ್ ಆಗಿದ್ದು ನಾಟ್ ಫಾರ್ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ರಾಮಾಂಜನೇಯಲು ನೇರಾನೇರವಾಗಿ ಲಂಚ ತೆಗೆದುಕೊಳ್ತಿರುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಮಧುಕರ್ ಶೆಟ್ಟಿ ಬೆಂಗಳೂರು ಎಸ್ ಪಿ ಆಗಿದ್ದಂತ ಮಧುಕರ್ ಶೆಟ್ಟಿ ಅವರಿಗೆ ಸಿಕ್ಕಾಕೊಂಡಿದ್ದು ಈ ಹೊತ್ತಿನ ತನಕ ಆತನಿಗೆ ಶಿಕ್ಷೆ ಆಗಿಲ್ಲ ಆ ಮನುಷ್ಯ ಇವತ್ತು ಆರಾಮಾಗಿದ್ದಾನೆ 10,000 ಕೋಟಿಗೆ ಬೆಲೆ ಬಾಳ್ತಾನೆ ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ವಿಜಯ ಶಂಕರ್ ಇರ್ಬೋದು ಈಗ ಹಿಂದೆ ಶಂಕರ್ ಅವರು ಇದ್ದಾಗ್ಲೂ ಅವ್ರ ಮೇಲೆ ಒಂದಷ್ಟು ಆರೋಪಗಳು ಬಂದಿತ್ತು ಈಗ ಮಂಜುನಾಥ್ ನೇರಾನೇರವಾಗಿ ಸಿಕ್ಕಾಕೊಂಡಿದ್ದಾರೆ ಇವರಿಗೆಲ್ಲ ಶಿಕ್ಷೆ ಆಗುತ್ತಾ ಇದ್ರಲ್ಲಂತೂ ಈ ಮಂಜುನಾಥ್ ಸಿಕ್ಕಾಕೊಂಡಿರೋದು ಇವ್ರು ಏನೇ ಹೇಳಿ ಇವರು ಚಾರ್ಜ್ ಶೀಟ್ ನ ವೀಕನ್ ಮಾಡ್ತಾರೆ ಯಾಕೆಂದ್ರೆ ಮಂಜುನಾಥ್ ನೇರವಾಗಿ ದುಡ್ಡು ತಗೊಂಡಿಲ್ಲ ಒಂದು ಗಮನಿಸಬೇಕು ಮಂಜುನಾಥ್ ಅವರ ಪ್ರಕರಣದಲ್ಲಿ ಯಾವಾಗ ಕೋರ್ಟ್ ಚೀಮಾರಿ ಹಾಕದು ಚಾಟಿ ಅದಾದ ಮೇಲೆ ಅವ್ರ ಅರೆಸ್ಟ್ ಆಗುತ್ತೆ ಏಕಾಏಕಿ ಇಲ್ದೆ ಹೋದ್ರೆ ಅವ್ರನ್ನ ಅರೆಸ್ಟ್ ಕೂಡ ಮಾಡ್ತಿರ್ಲಿಲ್ಲ ತನಿಖೆಗೂ ಕೂಡ ಒಳಪಡಿಸಿಬಿಗೆ ಎಸಿಬಿಗೆ ಒಬ್ಬ ಐಎಎಸ್ ಐಪಿಎಸ್ ಆಫೀಸರ್ ನ ಅರೆಸ್ಟ್ ಮಾಡುವಂತ ಯಾವ ಧೈರ್ಯ ತಾಕತ್ತು ಇದೇ ಇಲ್ಲ ಅವರಿಗೆ ಹೈಕೋರ್ಟ್ ಚಾಟಿ ಬೀಸಿದ ಕಾರಣಕ್ಕಾಗಿ ಈಗ ಅರೆಸ್ಟ್ ಮಾಡಿದ್ದಾರೆ ಮತ್ತು ಇಲ್ಲೂ ಆಗ್ಲೇ ನಾನು ಹೇಳಿದಂಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದುದು ಆತ ರಾಮಾಂಜನೇಯಲು ಇವತ್ತು ಆತ ಆರಾಮಾಗಿದ್ದಾನೆ 1,000 ಕೋಟಿ ಒಡೆಯ ಯಾವ್ಯಾವ ಪಾರ್ಟಿಗೆ ಯಾರ್ಯಾರಿಗೆ ಏನೇನ್ ಫೋನ್ ಮಾಡ್ತಾರೋ ನಮಗ್ ಗೊತ್ತಿಲ್ಲ ಆದ್ರೆ ಈ ಮಂಜುನಾಥ್ ನೇರವಾಗಿ ಸಿಕ್ಕಾಕೊಳ್ದೇ ಇರೋದ್ರಿಂದ ನನಗ್ ಗೊತ್ತಿಲ್ಲ ಅಂತ ಕೋರ್ಟ್ ಅಲ್ಲಿ ಕೋರ್ಟ್ ನ ನಂಬಿಸಿ ಚಾರ್ಜ್ ಶೀಟ್ ವೀಕನ್ ಆಗುವ ಹಾಗೆ ಮಾಡ್ಕೊಂಡು ಬರಬಹುದು ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂದ್ರೆ ಕಳೆದ 15-20 ವರ್ಷಗಳಿಂದ ಈ JDS ಕಾಂಗ್ರೆಸ್ BJP ಪಕ್ಷಗಳು ನಮ್ಮ ರಾಜ್ಯವನ್ನು ಆಳದಂತವು ಬೆಂಗಳೂರು ನಗರ ಜಿಲ್ಲಾಧಿಕಾರಿಯಾಗಿ ಪ್ರಾಮಾಣಿಕ ಅಧಿಕಾರಿಯನ್ನ ಯಾವತ್ತೂ ನೇಮಿಸಿಲ್ಲ ಅವರು ತಮ್ಮ ಅಕ್ರಮಗಳನ್ನ ಮಾಡ್ಕೊಳ್ಳೋದಿಕ್ಕೆ ಸಹಕರಿಸುವಂತಹ ಬೇರೆ ಬೇರೆ ರೀತಿಯಲ್ಲಿ ಕುಕೃತ್ಯಗಳಲ್ಲಿ ಪಳಗಿರುವಂತಹ ತಮ್ಮ ಕುಲ ಬಾಂಧವರು ಜಾತಿ ಬಾಂಧವರು ಅಥವಾ ತಮ್ಮ ಮಾತು ಕೇಳುವಂತಹ ಏನಂತಾರೆ ಅಯೋಗ್ಯರನ್ನ ನೇಮಕ ಮಾಡಿದ್ದಾರೆ ಹೊರತು ಬೆಂಗಳೂರು ನಗರ ಜಿಲ್ಲೆ ರಾಜ್ಯಕ್ಕೆ ಪ್ರಮುಖವಾದದ್ದು ಆದಾಯದಲ್ಲಿ
ಮಹತ್ವದಲ್ಲಿ ಅಂತಹ ನಗರ ಜಿಲ್ಲೆಗೆ ಒಂದು ಸುವ್ಯವಸ್ಥಿತವಾದ ಒಂದು ಸುದೃ ಒಂದು ಪ್ರಾಮಾಣಿಕ ಪಾರದರ್ಶಕ ಆಡಳಿತ ಕೊಡುವಂತಹ ಜಿಲ್ಲಾಧಿಕಾರಿಯನ್ನ ನೇಮಿಸೋದಿಕ್ಕೆ ನಮ್ಮ ಆಳುವ ಸರ್ಕಾರಗಳಿಗೆ ಯೋಗ್ಯತೆ ಇಲ್ಲ. ಅವರಿಗೆ ಬೇಕಾಗಿರೋ ತಂದೆಕೋರು. ಒಂದ್ ಕಡೆ ಒಂದು ಜಿಲ್ಲೆಗೆ ಡಿಸಿ ನೇಮಕ ಆಗಬೇಕು ಅಂತಂದ್ರೆ ಮಾನದಂಡಗಳು ಇರೋದಿಲ್ವಾ? ಅದ್ರ ಪ್ರಕಾರ ಯಾವುದು ಆಯ್ಕೆಗಳು ಆಗೋದೇ ಇಲ್ವಾ? ಒಂದೇ ಮಾನದಂಡ ಐ ಎ ಎಸ್ ಆಗಿರ್ಬೇಕು ಅಂತ. ಆತ ಐ ಎ ಎಸ್ ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿ ಸಾಮಾನ್ಯವಾಗಿ ಹೊಸದಾಗಿ ಡೈರೆಕ್ಟ್ ರಿಕ್ರೂಟ್ ಆಗ್ತಾರಲ್ವಾ ಐ ಎ ಎಸ್ ಗೆ, ಆ ಐ ಎ ಎಸ್ ಆದಂತವರಿಗೆ ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಅವ್ರ ಪ್ರೊಫೆಷನರಿ ಮುಗಿದ ಮೇಲೆ ಯಾವುದೇ ಜಿಲ್ಲಾ ಯಾವುದೇ ಜಿಲ್ಲೆಗೆ ಜಿಲ್ಲಾಧಿಕಾರಿಯನ್ನಾಗಿ ಮಾಡಬಹುದು. ಕೆಲವೊಂದು ಸಲ ಸಣ್ಣ ಸಣ್ಣ ಜಿಲ್ಲೆಗಳಿಗೆ ಮಾಡಿ ಅದ ನಂತರ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ ಮಾಡ್ತಾರೆ. ಯಾಕಂದ್ರೆ ಈಗ ಕೊಡಗು ಎರಡು ಮೂರು ತಾಲೂಕು ಇರುವಂತಹದ್ದು, ಉಡುಪಿ ಗದಗು ಹಾವೇರಿ ಈ ತರಹದ ಸಣ್ಣ ಜಿಲ್ಲೆ ಯಾದಗಿರಿ ಈ ತರದಕ್ಕೆ ಮಾಡಿ ಅವ್ರಿಗೆ ಅನುಭವ ಆದ್ಮೇಲೆ ಆ ದೊಡ್ಡ ದೊಡ್ಡ ಈಗ ಬೆಳಗಾವಿ 18 ವಿಧಾನಸಭಾ ಕ್ಷೇತ್ರಗಳಿರುವಂತಹ ಜಿಲ್ಲೆ ಬೆಳಗಾವಿ, ಅದೇ ರೀತಿಯಲ್ಲಿ 11 ವಿಧಾನಸಭಾ ಕ್ಷೇತ್ರಗಳಿರುವಂತಹ ಜಿಲ್ಲೆ ತುಮಕೂರು, ಇನ್ನು ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಜನಸಂಖ್ಯೆ ಅಂತೂ 20-40 ಲಕ್ಷ ಇದೆ. ಬೆಂಗಳೂರು ಬಿಬಿಎಂಪಿಯನ್ನು ಸೇರಿಸಿಕೊಂಡ್ರೆ ಸುಮಾರು 1.5-1.5 ಕೋಟಿ ಬರುತ್ತೆ ಬೆಂಗಳೂರು ನಗರ ಜಿಲ್ಲೆಯ ಜನಸಂಖ್ಯೆ. ಇಲ್ಲಿಗೆ ಬರುವಂತ ಅವರು ಆಕ್ಚುಲಿ ರೀಜನಲ್ ಕಮಿಷನರ್ ಲೆವೆಲ್ ಅವ್ರು ಇರಬೇಕು. ಆದ್ರೆ ಇಲ್ಲಿ ಮಾಡುವಂತದ್ದು ಯಾವ್ದು ಆಗ್ಲೇ ನಾನು ಹೇಳಿದ್ನಲ್ವಾ, ಶಂಕರ್ ಇರ್ಬಹುದು, ಮಂಜುನಾಥ್ ಇರ್ಬಹುದು, ವಿಜಯ್ ಶಂಕರ್ ಇರ್ಬಹುದು, ಇವರೆಲ್ಲ ಕೆ ಎ ಎಸ್ ಆಫೀಸರ್ ಗಳಾಗಿ ತಹಸೀಲ್ದಾರ್ ಆಗಿ ಬಂದವರು, ತಹಸೀಲ್ದಾರ್ ಆಗಿ ರಿಟೈರ್ಡ್ ಆಗುವಂತ ಸಂದರ್ಭದಲ್ಲಿ ಅವರು ಏನು ಆ ಐ ಎ ಎಸ್ ಗ್ರೇಡ್ ಗೆ ಬಂದಂತವ್ರು, ಐ ಎ ಅವ್ರು ಇನ್ನೇನು 1 ವರ್ಷ 2 ವರ್ಷ 3 ವರ್ಷ ಮುಗಿದಿದೆ ಅಂದಾಗ ಪ್ರಮೋಷನ್ ಆಧಾರದ ಮೇಲೆ ಅವರು ತಹಸೀಲ್ದಾರರಿಂದ ಜಿಲ್ಲಾಧಿಕಾರಿ ತನಕ ಬರ್ತಾರೆ. ಅಂತವ್ರಿಗೆ ಅಷ್ಟೊತ್ತಿಗೆ ಅವ್ರಿಗೆ ಇವರೆಲ್ಲ ಕನ್ನಡಿಗರೇ ಆಗಿರ್ತಾರೆ, ಲೋಕಲ್ ಅವರೇ ಆಗಿರ್ತಾರೆ, ಎಷ್ಟೋ ರಾಜಕಾರಣಿಗಳಿಗೆ ಕುಲ ಬಾಂಧವರು ಆಗಿರ್ತಾರೆ, ಇವೆಲ್ಲ ಕಾರಣಗಳಿಂದಾಗಿ ದೊಡ್ಡ ಮಟ್ಟದ ಇನ್ಫ್ಲುಯೆನ್ಸ್ ಬಳಸಿ ತಾವು ನಿವೃತ್ತರಾಗುವಂತ ಸಂದರ್ಭದಲ್ಲಿ ಮಾಡಬಾರದ ಕುಕೃತ್ಯಗಳನ್ನ ಅಕ್ರಮಗಳನ್ನ ಮಾಡಿ ಆಸ್ತಿ ಸಂಪಾದನೆ ಮಾಡೋದಿಕ್ಕೇನೆ ಬೆಂಗಳೂರು ಜಗರ ಜಿಲ್ಲಾಧಿಕಾರಿಯಾಗಿ ಬರ್ತಾರೆ, ಜನರಿಗೆ ಒಳ್ಳೆ ಆಡಳಿತ ಕೊಡಕ್ಕ. ಹೌದು, ಅವರ ಬೇರೆ ಬೇರೆ ಸಂಪರ್ಕಗಳನ್ನ ಬಳಸ್ತಾರೆ. ಆಗ್ಲೇ ನಾನು ಹೇಳಿದಾಗ ಮುಖ್ಯಮಂತ್ರಿಗೆ ಆಗಲಿ ಅಥವಾ ಬೆಂಗಳೂರು ನಗರ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವನಿಗಾಗಲಿ ಬೆಂಗಳೂರಲ್ಲಿರುವಂತಹ ಕದೀಮ MLAಗಳಿಗೆ ಈಗಾಗಲೇ ನಾನು ಹೇಳ್ದಂಗೆ ಯಲಹಂಕ, ಮಹದೇವಪುರ, ಯಶವಂತಪುರ, ಆನೇಕಲ್ಲು, ಬೆಂಗಳೂರು ದಕ್ಷಿಣ, ಹೀಗೆ ಹಲವಾರು ದಾಸರಹಳ್ಳಿ, ಹೀಗೆ ಸುತ್ತಮುತ್ತಲ ವ್ಯಾಪ್ತಿಯಲ್ಲಿ ಅಂದ್ರೆ ಕಂದಾಯ ಇಲಾಖೆ ಎಲ್ಲೆಲ್ಲಿ ಅಗತ್ಯ ಕಂದಾಯ ಇಲಾಖೆ ಪ್ರಭಾವ ಇದೆಯೋ ಅಲ್ಲಿ ಆಯ್ಕೆ ಆಗಿರುವಂತ MLAಗಳೇನೆ ತಮಗೆ ಇಂಥವನೇ ಬೇಕು, ಇವನ ಮೂಲಕವೇ ನಾವು ಇಲ್ಲಿ ಅಕ್ರಮ ಮಾಡಿಸ್ಕೊಳ್ಳಬಹುದು ಅನ್ನುವಂತ ಖಾತ್ರಿಯ ಮೇಲೆ. ಅದಕ್ಕೂ ಮುಂಚೆ ಆತನ ಮೇಲೆ ಹಲವಾರು ಆರೋಪಗಳಿರುತ್ತೆ, ಆತ ಭ್ರಷ್ಟಾಚಾರ ಮಾಡಿದ್ದಾನೆ ಅನ್ನುವಂತಹ ಆರೋಪ ಇರುತ್ತೆ, ಆದ್ರೂ ಕೂಡ ಆತನನ್ನೇ ಜಿಲ್ಲಾಧಿಕಾರಿಯಾಗಿ ನೇಮಿಸ್ತಾರೆ ಅಂದ್ರೆ ಅಲ್ಲಿ ಅವ್ರಿಗೆ ಇವರು ಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ನೋಡಿ ಅವ್ರಿಗೆ ಏನ್ ಬೇಕು ಮಾಮೂಲು ತಂದ್ಕೊಡೋರ್ ಬೇಕು, ಆಮೇಲೆ ತಮ್ಮ ಹತ್ರಕ್ಕೆ ಬರಬಾರದು ಅಷ್ಟೇ, ಅದು ಯಾವ್ದೋ ಇವ್ರು ಸಿಕ್ಕಾಕೊಂಡಾಗ ಇನ್ನೊಂದ್ ಮಾಡಿದಾಗ ನಾವ್ ತಮ್ಮ ಮೇಲೆ ಬರದೇ ಇರುವ ಹಾಗೆ ನೋಡ್ಕೊಳ್ಳುವಂತವ್ರು ಬೇಕು. ಹಾಗಾಗಿನೇ ಬೆಂಗಳೂರು ನಗರ ಜಿಲ್ಲಾಧಿಕಾರಿಯಾಗಿ ಬರುವಂತವ್ರು ಪರಮಭ್ರಷ್ಟರು, ಅಯೋಗ್ಯರು, ಜೈಲಲ್ಲಿ ಇರ್ಬೇಕಾದವ್ರು, ಜೈಲಲ್ಲಿ ಇದ್ದಂತವ್ರು. ಆ ವಿಜಯ್ ಶಂಕರ್ ಆ ಮನುಷ್ಯ ನೋಡಿ ಆ ಸೂಸೈಡ್ ಮಾಡ್ಕೊಳ್ಳುವ ಸ್ಥಿತಿಗೆ ಬಂದು, ಯಾಕೆ ಆ ಮನುಷ್ಯ IMA ಹಗರಣದಲ್ಲಿ ಒಂದಲ್ಲ ಎರಡಲ್ಲ ಹಲವಾರು ಕೋಟಿ ಅಕ್ರಮಗಳನ್ನ ಅಷ್ಟೆಲ್ಲ ಜನ ಬೀದಿನಲ್ಲಿ ಬಿದ್ದು ಬಾಯ್ಬಡ್ಕೊಳ್ತಾ ಇದ್ದಾರೆ, ಅವರು ನಿರ್ಗತಿಕರಾಗಿದ್ದಾರೆ, ತಮ್ಮ ಕಷ್ಟಾರ್ಜಿತವಾದ ಎಲ್ಲವನ್ನು ಕಳ್ಕೊಂಡಿದ್ದಾರೆ, ಅನಾಥರಾಗಿದ್ದಾರೆ, ಅಂತವ್ರಿಗೆ ನ್ಯಾಯ ಕೊಡಿಸುವ ಯೋಗ್ಯತೆ ಇಲ್ಲದೆ ಆ ಮನುಷ್ಯ ಅಮೇಧ್ಯವನ್ನ ತಿಂದು ಕೊನೆಗೆ ನಾನು ಇನ್ನು ಜೈಲೂಟ ಗತಿ ನನಗೆ ಅಂದಾಗ, ಹಗಲು 3-4 ತಿಂಗಳು ಜೈಲಲ್ಲಿದ್ದು ಬಂದಿದ್ದು, ಜೈಲೂಟ ನನಗೆ ಇವತ್ತಲ್ಲ ನಾಳೆ ಶಾಶ್ವತ ಅಂದಾಗ ಆ ಮನುಷ್ಯ ಜೀವ ಕಳ್ಕೊಂಡಿದ್ದು. ಅದೇ ರೀತಿ ಆದ್ರೆ ರಾಮಾಂಜನೇಯಲು ಕತೆ ಹೇಳಿ ಸ್ಪೆಷಲ್ DC ಬೆಂಗಳೂರು ಸುತ್ತಮುತ್ತಲ ಇರುವಂತ ಎಲ್ಲ ಈಗ ಏನು ಇದು ಕನ್ವರ್ಷನ್ ಬರ್ತಾ ಇದೆ, HS ದೊರೆಸ್ವಾಮಿ ಅವರ ನಿರಂತರವಾದ ಹೋರಾಟದ ಕಾರಣಕ್ಕಾಗಿ ಬೆಂಗಳೂರಲ್ಲಿ ಸ್ಪೆಷಲ್ DCಗಳನ್ನ ತೆಗೆದಿದ್ದು, ಯಾವಾಗ ಈ ಒತ್ತುವರಿ ಆಗ್ತಾ ಇತ್ತು, ಒತ್ತುವರಿ ತೆರವು ಮಾಡ್ತಾ ಇರ್ಲಿಲ್ಲ, ಆವಾಗ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಧರಣಿ ಕೂತಿದ್ವಿ. ಅದಾದ ನಂತರ ಬೆಂಗಳೂರು ಸ್ಪೆಷಲ್ DCಗಳೇ ಬಹಳ ಕದೀಮರು, ಅಯೋಗ್ಯರು, ಸರ್ಕಾರಿ ಆಸ್ತಿಯನ್ನ ಅಕ್ರಮಗಳ ಮೂಲಕ ಕಳ್ಳರಿಗೆ ಭ್ರಷ್ಟರಿಗೆ ಹಂಚುತ್ತಾ ಇರುವಂತವ್ರು ಮತ್ತು ಅದರಲ್ಲಿ ದುಡ್ಡು ಮಾಡ್ತಿರೋರು ಅಂತ ಗೊತ್ತಾದಾಗ ಅದು ಅದು ಸ್ವಲ್ಪ ಜಾಸ್ತಿ ಒತ್ತಡ ಬಂದಾಗ ಆಗ ಸ್ಪೆಷಲ್ DCಗಳ ಮೇಲೆ ಅಧಿಕಾರವನ್ನ ಕೆಲವೊಂದು ಕಡಿಮೆ ಮಾಡಲಾಯಿತು. ಬೆಂಗಳೂರಿನ ಕಳೆದ 15-20 ವರ್ಷಗಳಲ್ಲಿ ಸ್ಪೆಷಲ್ DC ಆಗಿರೋರ ಮೇಲೆ ಪ್ರತಿಯೊಂದರೊಬ್ಬರ ಮೇಲೂ ಬಹುಶಃ ಈ ಭೂ ಒತ್ತುವರಿ ನ್ಯಾಯಾಲಯದಲ್ಲಿ ಕೇಸ್ಗಳಿವೆ. ಅರೆಸ್ಟ್ ಮಾಡ್ತಾರೆ, ಇದು ಬರೀ ಕಣ್ಣೊರೆಸೋ ತಂತ್ರ ಅಷ್ಟೇನಾ, ಶಿಕ್ಷೆ ಆಗೋದೇ ಇಲ್ಲ? 100% ನಾನು ಹೇಳ್ತೀನಲ್ವಾ, ಈ ಕೋರ್ಟ್ ಇವತ್ತು ಚಾಟಿ ಬೀಸಿಲ್ಲ ಅಂದಿದ್ರೆ ACB ಅವರಿಗೆ ಮಂಜುನಾಥ್ ಅವರನ್ನ ಅರೆಸ್ಟ್ ಮಾಡುವ ಯಾವ ಧೈರ್ಯವು ಕೆಚ್ಚು ರವಿಕೃಷ್ಣ ರೆಡ್ಡಿ ಅವರೇ, ಬದಲಾವಣೆ ರಾಜಕಾರಣದಲ್ಲಿ ಆಗ್ಬೇಕು. ರಾಜಕಾರಣ ಬಹಳ ಪವಿತ್ರವಾದದ್ದು, ಪ್ರಾಮಾಣಿಕರು, ಯಾಕೆಂದ್ರೆ ಇಡೀ
ಕಾರ್ಯಾಂಗದ ಮೇಲೆ ಉಸ್ತುವಾರಿ ವಹಿಸಬೇಕಾಗಿರುವುದು ಶಾಸಕಾಂಗ. ಶಾಸಕಾಂಗದಿಂದ ಆಯ್ಕೆಯಾದಂತಹ ಕಾರ್ಯಾಂಗದ ಭಾಗವಾಗಿರುವಂತಹ ಮುಖ್ಯಮಂತ್ರಿ ಮಂತ್ರಿಗಳು ಇವರು ಒಟ್ಟಾರೆಯಾಗಿ ಕಾರ್ಯಾಂಗದ ಮೇಲೆ ಉಸ್ತುವಾರಿ ವಹಿಸಬೇಕು. ಆದರೆ ಪರಮಭ್ರಷ್ಟರು, ಅಯೋಗ್ಯರು, ನೀಚರು ಇವತ್ತು ಪರಮ ಪವಿತ್ರವಾದ ರಾಜಕಾರಣಕ್ಕೆ ಬಂದು ಅವರು ಹಣ ಹಂಚಿ ಹೆಂಡ ಕುಡಿಸಿ ಇನ್ನೊಂದೇನೋ ಮಾಡಿ ಬರೀ ದುಡ್ಡು ಮಾಡೋದೇ ತಮ್ಮ ಜೀವನದ ಬದಲಾವಣೆಯ ನಿರೀಕ್ಷೆ ಸುಳ್ಳು ಅಂತ ಹೇಳ್ತೀರಿ. ಥ್ಯಾಂಕ್ ಯು ಸೋ ಮಚ್ ರವಿಕೃಷ್ಣ ರೆಡ್ಡಿ ಅವರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.